ಆದ್ರೆ ಸಾಕು ಮೊಬೈಲ್ ಟಾರ್ಚ್ ನ ಬೆಳಕಿಗೆ ವೃತ್ತಾಕಾರದಲ್ಲಿ ಕೂತು ಅಂದರ್ ಬಾಹರ್ ಎರಡಲೆ ಎರಡಲೆ ಅನ್ನುತ್ತಿರುವ ಜನ ಒಂದು ಕಡೆ ಹಾಗೆ ಆ ಕೂತ ಜನರನ್ನ ನಿಂತು ನೋಡುತ್ತಿರುವ ಜನರು ಇನ್ನೊಂದೆಡೆ ಅಲ್ಲದೆ ಟೋಲ್ ಗೇಟ್ ನಲ್ಲಿ ವಾಹನಗಳನ್ನ ನಿಲ್ಲಿಸಿ ದುಡ್ಡು ತೋರಿಸುವವರನ್ನ ಬೈಕ್ ನಲ್ಲಿ ಕರೆದೊಯ್ಯುವ ಆಸಾಮಿಗಳು ಮತ್ತೊಂದೆಡೆ ಇವೆಲ್ಲ ದೃಶ್ಯಗಳು ಕಂಡು ಬಂದದ್ದು ಸಕ್ಕರೆನಾಡು ಮಂಡ್ಯ ಜಿಲ್ಲೆಯ ಬೆಳ್ಳೂರು ಕ್ರಾಸ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಎಸ್ ವೀಕ್ಷಕರೇ ಕರೋನಾ ಎಂಬ ಮಹಾಮಾರಿ ಹಾಗೆ ಲಾಕ್ಡೌನ್ ನಿಂದ ಜನ ಬೇಸತ್ತು ಹೋಗಿ ಒಂದೊತ್ತಿನ ಊಟಕ್ಕೂ ಕಷ್ಟಪಡುವಂತಹ ದಿನಮಾನಗಳಲ್ಲಿ ಕಷ್ಟಪಟ್ಟ ದುಡಿದ ಹಣವನ್ನ ಜನಸಾಮಾನ್ಯರು ಈ ಜೂಜಾಟದ ಅಡ್ಡಿಯಲ್ಲಿ ಹಣವನ್ನ ನೀರಂತೆ ವ್ಯಯ ಮಾಡುತ್ತಿದ್ದಾರೆ. ಇಲ್ಲಿನ ಜನರು ಜೂಜಾಟದ ನಶೆಯಲ್ಲಿ ತೆಲುತ್ತಿದ್ದಾರೆ. ಈ ಕತ್ತಲಾಟಕ್ಕೆ ಬರೀ ಸುತ್ತಮುತ್ತ ಹಳ್ಳಿಗಳಿಂದ ಮಾತ್ರವಲ್ಲದೆ ಬೇರೆ ಬೇರೆ ರಾಜ್ಯಗಳಿಂದ ಜಿಲ್ಲೆಗಳಿಂದ ಜನ ಬರ್ತಾರೆ. ಆದರೆ ಬೆಳ್ಳೂರು ಕ್ರಾಸ್ನ ಸುತ್ತಮುತ್ತಲಿನ ಅಮಾಯಕ ಸಾಮಾನ್ಯ ಜನರು ಮಾತ್ರ ಅತಿ ಹಾಸಿಗೆ ಬಲಿಪಶುಗಳಾಗ್ತಿದ್ದಾರೆ. ಆ ಕಡೆ ಯಾರು ನಿಂತ್ಕೋಬಿಡ್ರಿ, ಈ ಕಡೆಗೆ ಬರೋಣ. ಈ ಕತ್ತಲಾಟದ ಜೂಜಾಟವನ್ನ ಒಂದು ತಿಂಗಳಿಂದ ಅಧಿಕಾರಿಗಳ ಕಣ್ಣು ತಪ್ಪಿಸಿ ಆಟ ಆಡಿಸುತ್ತಿದ್ದಾರೆ. ಏನಿಲ್ಲ ಅಂದ್ರೂ ಒಂದು ದಿನಕ್ಕೆ 3-4 ಕೋಟಿಯ ವ್ಯವಹಾರ ಈ ಕಳ್ಳ ದಂಧೆಯಲ್ಲಿ ನಡೀತಾ ಇದೆ. ಈ ಕತ್ತಲಾಟವನ್ನ ಪ್ರಾರಂಭ ಮಾಡಿದವರು ಬೇರೆ ಯಾರು ಅಲ್ಲ, ಬಡವರ ಹೊಟ್ಟೆ ಮೇಲೆ ಒಡೆಯುವುದಕ್ಕಂತಲೇ ಹುಟ್ಟಿಕೊಂಡಿರುವಂತಹ ಯಮ ಕಿಂಕರರು ಅಂತಾನೆ ಕರಿಬಹುದು. ಅವರೇ ರಾಜುಗೌಡ ಕಲ್ಲೂರು, ಮಲ್ಲಣ್ಣ ತಿಪಟೂರು, ಹಿಟ್ಲರ್ ಯಡಿಯೂರು. ಈ ಮೂವರು ಖತರ್ನಾಕ್ ಆಸಾಮಿಗಳೇ ಈ ಜೂಜಾಟದ ರುವಾರಿಗಳು. ಇವರಿಗೆ ದಿನಕ್ಕೆ 10 ಲಕ್ಷ ಕಮಿಷನ್ ಅಂತೆ ಮೂವರ ಜೇಬಿಗೆ ಬೀಳುತ್ತೆ. ಅಲ್ಲದೆ ಕಾನೂನಿನ ಭಯವಿಲ್ಲದೆ ರಾಜಾರೋಷವಾಗಿ ಈ ದಂಧೆಯನ್ನ ನಡೆಸುತ್ತಿದ್ದಾರೆ. ಸ್ಥಳೀಯ ಗ್ರಾಮಸ್ಥರು ಪ್ರಶ್ನಿಸಿದ್ರು, ಕವಡೆ ಕಾಸಿನ ಕಿಮ್ಮತ್ತು ಕೊಡ್ತಿಲ್ಲ. ಒಟ್ಟಿನಲ್ಲಿ ಇನ್ನು ಮುಂದೆ ಆದ್ರೂ ಸಂಬಂಧಪಟ್ಟ ಅಧಿಕಾರಿಗಳು ಈ ಕಾನೂನು ಬಾಹಿರ ಚಟುವಟಿಕೆಯನ್ನ ನಿಲ್ಲಿಸಿ ಸಮಾಜದ ಸ್ವಾಸ್ಥ್ಯ ಕಾಪಾಡುವುದರ ಜೊತೆಯಲ್ಲಿ ಈ ತ್ರಿಮೂರ್ತಿಗಳಿಗೆ ಹೆಡೆಮುರಿ ಕಟ್ಟಿ ಬೀದಿಗೆ ಬೀಳುತ್ತಿರುವ ಕುಟುಂಬಗಳನ್ನ ಕಾಪಾಡಬೇಕು ಎಂಬುದೇ ಈ ಐಸ್ ವಾಹಿನಿಯ ಕಳಕಳಿಯಾಗಿದೆ. ಐಸ್ ವಾಹಿನಿ, ಸತ್ಯದ ಪ್ರತಿರೂಪ.